ಶೃಂಗೇರಿಯಲ್ಲಿ ಹೇಗಿತ್ತು ಮ್ಯಾಮ್ ರೆಸ್ಪಾನ್ಸ್ ನಿಮ್ಮ ಹುಟ್ಟೂರು? ನಂಗೆ ತುಂಬ ಖುಷಿಯಾಗಿದೆ. ಏನು ಅಂದರೆ ನಾನು ಬಂದಿದ ತಕ್ಷಣ ಎಲ್ಲರೂ ಬಂದುಬಿಟ್ಟು ತಪ್ಪಿಕೊಂಡು ಅಳ್ತಾ ಇದ್ದಾರೆ, ಆ್ಯಂಡ್ ಅಳ್ತಾ ಇರೋ ಇಮೋಷನ್ಸ್ ಇದೆಯಲ್ವಾ, ನನ್ನ ಜೊತೆ ಅವ್ರು ಟ್ರಾವೆಲ್ ಮಾಡಿದ್ದಾರೆ ಅಂದರೆ ನಾನು ಎಷ್ಟು ನೊಂದಿದ್ದೀನೋ ಅವರು ಕೂಡ ಅಷ್ಟೇ ನೊಂದಿದ್ದಾರೆ ಆ ಟ್ರಾವೆಲಲ್ಲಿ, ಆ ಜರ್ನಿನಲ್ಲಿ. ಅದನ್ನ ನೋಡಿ ತುಂಬ ಖುಷಿಯಾಯಿತು ನನಗೆ. ಆ್ಯಂಡ್ ಕೆಲವು ಸರಿ ಅದು ಇರೋ ಪದಗಳಲ್ಲಿ ನಂಗೆ ಹೇಳೋಕ್ಕಾಗಲ್ಲ, ಅಷ್ಟು ಹಾರ್ಟ್ ಟಚಿಂಗ್ ಆಗಿತ್ತು ಆ ಮೊಮೆಂಟ್ಸ್ ಎಲ್ಲ. ಇನ್ನೊಂದು ವಿಚಾರ, ಈಗ ಬಿಗ್ ಬಾಸ್ ಎಷ್ಟೆಲ್ಲ ಕಂಟೆಸ್ಟೆಂಟ್ಗಳಿದ್ದಾರೆ, ಅವರೆಲ್ಲ ಒಂದೇ ವೇದಿಕೆಯಲ್ಲಿ ಬರಬೇಕು ಅಂತ ಒಂದು ಅಭಿಮಾನಿಗಳಲ್ಲಿ ಕೋರಿಕೆ ಇದೆ, ಅದು ಯಾವಾಗ ಈಡೇರುತ್ತೆ? ನೀವಾಗಿರ್ಬೋದು, ಕಾರ್ತಿಕ ಆಗಿರ್ಬೋದು, ತನಿಷಾ ಆಗಿರ್ಬೋದು, ಎಲ್ಲ ಒಂದೇ ವೇದಿಕೆಯಲ್ಲಿ ಜೊತೆಯಾಗಿ ಯಾವಾಗ ಕಾಣಿಸಿರ್ತೀರಾ? ಅದು ಮೋಸ್ಟ್ಲಿ ಬಿಗ್ ಬಾಸೇ ಮಾಡ್ಬೋದೇನೋ ಮತ್ತೆ, ಬಿಕಾಸ್ ನಾವು ಕೂಡ ಡಿಸೈಡ್ ಮಾಡ್ಕೊಂಡು ಮಾಡಿದ್ರೆ ಎಲ್ಲರೂ ಅವರವರ ಒಂದೊಂದು ಇಂಡಸ್ಟ್ರಿಲಿ ಬ್ಯುಸಿ ಆಗಿದ್ದಾರೆ, ಅವರವ್ರಿಗೆ ಬರೋ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಆಗಿದ್ದಾರೆ. ಸಹಜವಾಗಿ ನಾವು ಮನೆ ಒಳಗೂ ಅದೇ ಮಾತಾಡಿದ್ವಿ ಮೋಸ್ಟ್ಲಿ, ಬಹುಶಃ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋಕ್ಕೆ ಚಾನ್ಸ್ ಇಲ್ವೇನೋ ಅಂತ. ಸೇರ್ಕೊಂಡು ತುಂಬ ಚೆನ್ನಾಗಿರುತ್ತೆ, ನೋಡೋಣ, ಮಾತಾಡ್ಕೊಳ್ಳೋಣ, ಆಮೇಲೆ ನೋಡ್ತೀವಿ. ಕಾಣದ ಕೈ ಅಂದ್ರೆ ನಿಮ್ಮ ಅಣ್ಣ ಅವ್ರ ಹತ್ರ ಹೀರೋ ಅನ್ಸೀನ್ ಹೀರೋ. ಸೊ ನಿಮ್ದು ಪೋರ್ಟ್ರೇಟ್ಸ್ ಎಲ್ಲ ತುಂಬಾನೇ ಏನ್ ಹೇಳ್ತಾರೆ, ಸ್ವಲ್ಪ ಈ ಕಡೆ ಸಿಕ್ಕಾಪಟ್ಟೆ ಹಿಟ್ ಆಗೋಯ್ತು ಸೋಷಿಯಲ್ ಮೀಡಿಯಾದಲ್ಲಿ, ಹೇಗನ್ಸುತ್ತೆ ಸಂಗೀತ ಅವರಿಗೋಸ್ಕರ ನೀವು ಕೂಡ ನಿಮ್ಮ ಸಮಯವನ್ನ ಎತ್ತಿಟ್ರಿ? ಸೊ ಈಗ ನೀವು ಕೂಡ ಸ್ವಲ್ಪ ಹೀರೋ ಆಗ್ಬಿಟ್ಟಿದ್ದೀರಾ ಕರ್ನಾಟಕ ಜನತೆ ಮುಂದೆ, ಹೇಗನ್ಸುತ್ತೆ? ಅಂದ್ರೆ ಹೇಗನ್ಬೇಕಂದ್ರೆ, ಸಂಗೀತ ಒಂದು ಒಂಥರ ಕ್ಯಾರೆಕ್ಟರಿಸ್ಟಿಕ್ ಇದೆಯಲ್ಲ, ಆ್ಯಸ್ ಎ ವುಮೆನ್, ಸ್ಟ್ರಾಂಗ್ ವುಮೆನ್ ಅಂತ. ಇದು ನಾವು ಅಡಾಪ್ಟ್ ಮಾಡಿರೋದು ಸ್ಕೂಲ್ಸ್ ಎಲ್ಲ, ಇಟ್ ಈಸ್ ಟು ಮೋಟಿವೇಟ್ ಈ ಥರ 73 ಹುಡುಗಿಯವ್ರು ಅಂತ ಹೇಳೋದಲ್ಲ, ನಾವು ತುಂಬ ಮಾಡ್ತಾ ಹೋಗ್ತೀವಿ. ಆ ಆರ್ಟ್ ಇನ್ ಇನ್ಸ್ಪಿರೇಷನ್ ಆಯಿತು, ಒಂದು ಅಯೋಧ್ಯದ ಮಾಡಿದ್ದೆ. ಇಟ್ ವಾಸ್ ಟು ಮೋಟಿವೇಟ್ ಮೋರ್ ಪೀಪಲ್, ಕ್ರಿಯೇಟಿವ್ ಸೈಡ್ ಹೋಗಲಿ, ಸಂಗೀತ ಹೆಂಗೆ ಇನ್ನೂ ಈ ಥರ ಸ್ಟ್ರಾಂಗ್ ಪರ್ಸ್ಪೆಕ್ಟಿವ್ ಇರುತ್ತಲ್ಲ ಇನ್ನೂ ತೊಳ್ಬೇಕು ಅಂತ. ಆಮೇಲೆ ನಂದು ಸೈಡಲ್ಲಿ ನನ್ನ ಕ್ರಿಯೇಟಿವಿಟಿ ತೋರಿಸ್ಕೊಂಡು ಏನೋ ಚೆನ್ನಾಗಿರುತ್ತೆ, ಇಟ್ ವಾಸ್ ಅ ಬೂಮ್, ಎಲ್ಲರೂ ಸ್ಟಾರ್ಟ್ ಮಾಡಲಿ ಹಿಂಗೆ ಅಂತ. ಆಮೇಲೆ ತುಂಬ ವೈರಲ್ ಹೋಗಿದ್ರು. ನಿಮ್ಮ ವೈಫ್ ಕೂಡ ಸೆಲೆಬ್ರಿಟಿ ಆಗಿದ್ದಾರೆ, ಮುಂದೆ ಏನಾದರೂ ಸಿನಿಮಾ ಅಥವಾ ಸೀರಿಯಲ್ಸ್ ಈ ಥರ ಪ್ಲಾನ್ ಇದೆಯಾ? ನಾವು ಆ್ಯಕ್ಚುಲಿ ಫ್ಯಾಂಡಮಲ್ಲಿ ಇಷ್ಟೊತ್ತಂಗೆ ಇರಲೇ ಇಲ್ಲ, ಇದು ಬಿಗ್ ಬಾಸಲ್ಲಿ ಫಸ್ಟ್ ಟೈಮ್ ನಾವು ಇನ್ವಾಲ್ವ್ ಆಗಿದ್ದು, ನಾವು ನಮ್ಮ ಪೂರ ಕಂಪ್ಲೀಟ್ಲಿ ಔಟ್ ಆಫ್ ಇಟ್, ಇನ್ನೂ ಏನೋ ಹೇಳೋಕ್ಕಾಗಲ್ಲ. ವರ್ಷದಿಂದ ಇಲ್ಲ, ನಾನಂದರೆ ಕ್ರಿಯೇಟಿವಿಟಿ ಇದೆ ತುಂಬ, AI ಟೂಲ್ಸ್ ಇರತ್ತಲ್ಲ, ತುಂಬ AI ಟೂಲ್ಸ್ ಕಂಬೈನ್ ಮಾಡಿ ಕ್ರಿಯೇಟಿವಿಟಿ ಅಂದರೆ ಹೆಂಗೆ ಬಾರ್ಬಿ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ಎಲ್ಲ ಕಂಟೆಸ್ಟೆಂಟಿಂದು ಸ್ಟಾರ್ಟಿಂಗಲ್ಲಿ ಯಾವ ಟೈಪ್ ಕ್ರೈಟೀರಿಯಾ ಚೆನ್ನಾಗಿರುತ್ತೆ, ಅಯೋಧ್ಯ ಟೈಮ್ ಅಯೋಧ್ಯದಿತ್ತು ಕ್ರಿಯೇಟಿವಿಟಿ, ಹಂಗೆ ಇದು ಮಾಡಿ ಪುಷ್ ಮಾಡ್ತೇನೆ. ಥ್ಯಾಂಕ್ ಯು ಬಂದಿದ್ದಕ್ಕೆ.